ರಂಜನಾ, ಏ ರಂಜನಾ, ವೆಲ್ಕಮ್ ಮೈ ಡಿಯರ್, ವೆಲ್ಕಮ್. ಹೇಳಿದ ಸಮಯಕ್ಕೆ ಬರ್ದೆ, ಯಾಕಿಷ್ಟು ಲೇಟ್ ಮಾಡಿದ್ರಿ ನೀವು? ಫ್ರೆಂಡ್ಸ್ ಮ್ಯಾರೇಜ್ ಪಾರ್ಟಿಗೆ ಹೋಗಿದ್ದೆ. ಎಲ್ಲಿಗೆ ಬಂತು ನಿನ್ನ ನಾಟಕ? ನೋಡಿ, ಬೇಗ, ಆದಷ್ಟು ಬೇಗ ಈ ಮನೆಯ ಒಡೆಯನನ್ನು ಹೊರ ಹಾಕಿ ಈ ಮನೆಯಲ್ಲಿದ್ದ ಹಣ ಆಭರಣ ಎಲ್ಲ ದೋಚಿಕೊಂಡು ಹೊರ ಹೋಗೋದೊಂದೇ ಬಾಕಿ ಮಾತ್ರ ಹೇಳಿದೆ. ಎಂಥ ಚಾಣಾಕ್ಷದ ತಿಳಿದವಳೆ ನೀನು. ಅದಕ್ಕೆ ತಲೆ ಬರಹನ್ನು ನೀಡಿದ ಕವಿಗಾರರು ನೀವೇ ಅಲ್ಲವೇ? ನಾನು ಮಾತ್ರ ನಿಮಿತ್ತಕ್ಕೆ ಮಾತ್ರ. ನಿನ್ನಂಥವ್ರು ನನಗೆ ಪ್ರಿಯತಮೆ ಆಗಿ ಸಿಗಬೇಕಾದರೆ ನಾನು ಯಾವ ಜನ್ಮದ ಮಾಡೇನೋ ನಾ ಕಾಣೆ. ಬಾ ರಂಜನಾ ಬಾ, ಚಂದ್ರನ ಹಿಂಬಲಿಸಿದಂತೆ ನೀ ನನ್ನ ಹಾಡಿ ತನ್ನಿಸು ಬಾ ರಂಜನಾ. ತಪ್ಪಬೋದೇ ತಮ್ಮ ಮಾತಿಗೆ ಮಾತಿನಂತೆ ಆಗಲಿ. ಕನಸಿನ ಕಲ್ಪನೆ ಮನಸ್ಸಿನ ಭಾವ ಎಲ್ಲವೂ ಪ್ರೇಮ ರಸ ಜೀವನ ನನ್ನೆದುರಿಗೆ ಅಣ್ಣನೆಂದು ನಟನೆ ಮಾಡಿ ಈಗ ನನ್ನ ಬಾಳಿಗೆ ವಿಷ ಹಿಂಡಿದೆಯಾ ನೀಚ? ನಿನ್ನನ್ನು ಜೀವದಿಂದ ಉಳಿಸಲಾರೆ. ಯಾಕೋ ಯಾಕೆ ಬಡ್ಕೋತಾ ಇದೀಯಾ? ನೀನು ಹೋಟೆಲ್ಗೆ ಹೋಗಿ ಕಾಫಿ ಕುಡಿಯೋದಿಲ್ವೇ? ಅದೇ ರೀತಿಯಾಗಿ ಕಾಫಿಯಾಗಿರುವ ನನ್ನನ್ನು ಅವರು ಬೈಟು ಆಗಿ ಮಾಡಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಗಂಡದಂತ ಗಂಡನೆದುರಿಗೆ ಮೆಂಡನೊಡನೆ ಹಾಡಿ ಕುಣಿದು ಬೈಟು ಕಾಪಿಗೆ ಹೋಲಿಸಿ ಮಾತನಾಡ್ತೀಯಾ? ಹೆಣ್ಣೆ, ನಿನ್ನನ್ನು ಜೀವದಿಂದ ಉಳಿಸಲಾರೆ. ಮತ್ತೆ ಗಂಡ ಕಟ್ಟಿದ ತಾಳಿಗೆ ಮಾಪಿ ಅಂತ ಹೇಳ್ತೀನಲೇ ಚಾಂಡಾಲಿನಿ. ರಾಕ್ಷಸಿ ಅಂತೀಯ? ಅಂದರೂ ನಾನೇನು ನಿನ್ನನ್ನು ತಪ್ಪಾಗಿ ತಿಳಿದುಕೊಳ್ಳೋದಿಲ್ಲ. ಯಾಕೆ ಗೊತ್ತಾ? ನೀನು ನನಗೆ ತಾಳಿ ಕಟ್ಟಿದಕ್ಕೆ ನನಗೆ ಸೂಳಿ ಅಂತ ಮಾತನಾಡ್ತಾ ಇದ್ದೀಯ. ಅದೇ ಅದೇ ನೀನು ಈ ಊರಿಗೆ ನ್ಯಾಯದ ತಂದೆಯಾಗಿ ಅಗ್ನಿ ಸಾಕ್ಷಿಯಾಗಿ ಆ ನಿನ್ನ ಹೆಂಡತಿ ಕೊಳ್ಳಿಗೆ ತಾಳಿ ಕಟ್ಟಿ
ಮತ್ತೆ ನನ್ನ ಕೊರಳಿಗೆ ತಾಳಿ ಕಟ್ಟಿದೆಯಲ್ಲ, ನೀನೆಂತ ನಾಲಾಯ್ಕೋ ರಂಜನಾ ಮೋಚು ಬಾಯ್ನ. ಪದೇ ಪದೇ ಮತ್ತೆ ಆ ಕೈಯನ್ನು ಎತ್ತರಿಸಿದ್ರೆ ಎತ್ತಿದ ನಿನ್ನ ಕೈಯನ್ನೇ ನಾನು ಕತ್ತರಿಸಿ ಹಾಕುತ್ತೇನೆ, ಎಚ್ಚರವಾಗಿರಲಿ. ತೂ ಮಾಟಗಾರ್ತಿ ಹೆಣ್ಣೆ, ನಿನ್ನನ್ನು ನನ್ನ ಸತಿ ಸ್ಥಾನ ಕೊಟ್ಟಿದ್ದಕ್ಕೆ ನೀನು ನನಗೆ ಈ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆಶ್ರಯವಿಲ್ಲದ ಬಳ್ಳಿಗೆ ಆಧಾರವಾಗಿ ನಿನಗೆ ಸತಿ ಸ್ಥಾನ ಕೊಟ್ಟಿದ್ದಕ್ಕೆ ನನಗೆ ಈ ಶಿಕ್ಷೆ ನೀಡಿದೆಯಾ? ನೀನು ಹೆಣ್ಣಲ್ಲ, ಹೆಮ್ಮಾರಿ. ದಾಟು ಮೊದಲು ನನ್ನ ಮನೆಯಿಂದ ಆಚೆ. ಮನೆ ಎಲ್ಲಿದೋ ನಿನ್ನ ಮನೆ? ಎಂದು ನನ್ನ ಕೊಳ್ಳಿಗೆ ನೀನು ತಾಳಿ ಕಟ್ಟಿದ್ಯೋ ಅಂದೇ ಕಡಿದು ಹೋಯ್ತು ಈ ಮನೆಗೂ ನಿನಗೂ ಇರುವ ಸಂಬಂಧ. ಏನು ಇಲ್ಲಿವರೆಗೂ ನೀನು ನನ್ನೊಂದಿಗೆ ಸಂಸಾರ ಮಾಡಿದೆ ಅನ್ನುವ ಒಂದು ಕಾರಣಕ್ಕಾಗಿ ನಿನಗೊಂದು ಗಂಟೆ ಟೈಮ್ ಕೊಡ್ತಾ ಇದ್ದೀನಿ. ಅಷ್ಟರಲ್ಲಿ ನೀನು ನನ್ನ ಮನೆಯಿಂದ ಆಚೆ ಹೋಗಬೇಕು. ಇಲ್ಲವಾದ್ರೆ ಈ ನಿನ್ನ ಕುತ್ತಿಗೆ ಕೈ ಕೊಟ್ಟು ನಾನೇ ಮನೆಯಿಂದ ಆಚೆ ತಾಳ್ತೀನಿ. ತೂ ಮಾಟಗಾರ್ತಿ ಹೆಣ್ಣೆ, ಅಂದು ರಾಜವರ್ಮನ ಮನೆಯಲ್ಲಿ ನೀನು ಹೀಗೆ ಇದ್ದೀಯ ಅಂತ ನನಗೆ ತಿಳಿದಿದ್ದರೆ ಆವತ್ತೇ ನಿನ್ನ ಕತೆ ಮುಗಿಸುತ್ತಿದ್ದೆ. ಆದರೆ ನಿನ್ನಕ್ಕ ಮಾಡಿದ ವೇಷತನ ನಿನ್ನಲ್ಲಿ ಇರಲಿಕ್ಕಿಲ್ಲ ಅಂತ ತಿಳಿದು ನಿನ್ನನ್ನು ಕೈ ಹಿಡಿದು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನನ್ನ ಆಸ್ತಿಯನ್ನೆಲ್ಲ ಕಳೆದುಕೊಂಡೆ. ನನ್ನ ಮಾನ ಮರ್ಯಾದೆಯನ್ನೆಲ್ಲ ಹಾಳು ಮಾಡಿಕೊಂಡೆ. ಲವ್ ಸಂಸಾರದ ಆಳನ್ನು ಅರಿಯದ ಆದಾಮ ನೀನು ಈ ಊರಿಗೆ ನ್ಯಾಯದ ತಂದೆಯಾಗಿ ನ್ಯಾಯ ನೀತಿ ಧರ್ಮದಿಂದ ಆಳ್ತಾ ಇದ್ದ ನೀನು ಒಂದು ಹೆಣ್ಣಿನ ಕೊಳ್ಳಿಗೆ ತಾಳಿ ಕಟ್ಟಿ ಮತ್ತೆ ನನಗೆ ತಾಳಿ ಕಟ್ಟಿ ಮೋಸ ಮಾಡಿದ್ಯಾ. ಇಂದು ಪಂಚಾಯಿತಿಯಲ್ಲಿ ನ್ಯಾಯ ಹೇಳುವ ನಾಗರಿಕರೆಲ್ಲ ಈ ನಿನ್ನ ಹಾಳಾದ ಚರಿತ್ರೆಯನ್ನು ನೋಡಿ ಪಾಠ ಕಲಿತುಕೊಳ್ಳಲಿ. ರಂಜನಾ ರಂಜನಾ, ನಿನ್ನ ಪ್ರತಿಯೊಂದು ನುಡಿ ಕೇಳಿ ನನ್ನ ಹೃದಯ ಒಡೆದು ನಡುಗುತ್ತಿದೆ. ರಂಜನಾ ನಡುಗುತ್ತಿದೆ. ನಿನ್ನ ಮೋಸದ ಮಾತಿಗೆ ಮರುಳಾಗಿ ನನ್ನ ಹುಲಿಯಂತಾಳಿಯ ನನ್ನ ಹೊರ ಹಾಕಿದೆ. ರಂಜನಾ ಹೊರ ಹಾಕಿದೆ. ನನ್ನ ಧರ್ಮ ಪತ್ನಿಯೇ ಕೊಡಬಾರ್ದ ಕಷ್ಟ ಕೊಟ್ಟೆ. ರಂಜನಾ ಕೊಡಬಾರ್ದ. ನನ್ನ ಸರ್ವ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಮಾಡಿ ಈ ಸಮಾಜದಲ್ಲಿ ನನ್ನ ಘನತೆ ಗೌರವವನ್ನು ಹಾಳು ಮಾಡಿಕೊಂಡೆ. ಪಂಚಾಯಿತಿ ಸ್ಥಾನ ಏರುವ ನನ್ನ ಮಗನಿಗೆ ಬಂಗಾರದ ಕವಚ ಇರಲಿ ಅಂತ ನನ್ನ ತಂದೆ ಹಾಕಿದ 10 ತೊಲಿ ಚಿನ್ನದ ಕವಚನ ಕಳೆದುಕೊಂಡೆ. ನೀನು ಹೆಣ್ಣಲ್ಲ, ನನ್ನ ಸಂಸಾರದಲ್ಲಿ ವಿಷ ಬೆರೆಸಲು ಬಂದ ನರ ರಾಕ್ಷಸಿ. ನಿನ್ನನ್ನೀಗ ಜೀವದಿಂದ ಉಳಿಸಲಾರೆ. ರಾಮಚಂದ್ರ ನಿಲ್ಲು. ಇನ್ನು ಮೇಲೆ ಅದು ನಿನ್ನ ವಸ್ತು ಅಲ್ಲ, ಇದು ನನ್ನ ವಸ್ತು. ರಂಜನಾ, ಅವನು ಕಟ್ಟಿದ ತಾಳಿಯನ್ನು ಇರಿದವನ ಮುಖಕ್ಕೆ ಬಿಸಾಕು. ಹೌದು, ನೀವು ಹೇಳಿದ ಕೆಲಸವನ್ನು ಮೊದಲೇ ಮಾಡ್ತೀನಿ. ಮುಟ್ಟಾಳ, ತೆಗೆದುಕೊಂಡು ನೀನು ಕಟ್ಟಿದ ಮಾಂಗಲ್ಯವನ್ನು. ರಾಮಚಂದ್ರ, ನೋಡಿದಿ ನಿನ್ನ ಬೌಂಡ್. ನಡೆ ಮನೆಯಿಂದ ಆಚೆ. ಲೇ ರವಿವರ್ಮ, ನನ್ನ ಹೂವಿನಂತ ಸಂಸಾರದಲ್ಲಿ ಮುಳ್ಳೆರ್ಚಿದ ನಿನ್ನನ್ನು ಜೀವದಿಂದ ಉಳಿಸಲಾರೆ.
ನನ್ನ ಕತ್ತನೆ ತೆಗಿಲಿಕ್ಕೆ ಬಂದ ಎಷ್ಟು ನರಗುಂಡಿಗಳು ಸಪ್ತ ಸಾಗರದಲ್ಲಿ ತಲೆ ಹೋಗಿದ್ದಾರೆ, ನೆನಪಿಸಿಕೋ. ರವಿವರ್ಮ, ಲೇ ರಾಮಚಂದ್ರ, ಈಗ ನಿನ್ನ ಬರೇ ಮಾತಿನ ಸಿಡಿತಕ್ಕೆ ನಿನ್ನ ಎಲ್ಲ ಆಸ್ತಿ ಹೋಯ್ತು. ಆದರೆ ಈ ನಿನ್ನ ಮಾತಿನ ಸಿಡಿತಕ್ಕೆ ಮುಂದೆ ನಿನ್ನ ಮುತ್ತು ಕೂಡ ಹೊಡೆಯುತ್ತೆ, ನೆನಪಿರಲಿ. ರವಿವರ್ಮ, ಅದನ್ನೇ ಇಂದು ದೊಡ್ಡದಾಗಿ ಮಾಡಿ ಈ ರೀತಿ ಹುಚ್ಚನಾಗಿ ನನ್ನೆಲ್ಲ ಆಸ್ತಿಯನ್ನು ಕಳೆದುಕೊಂಡಿರಬಹುದು. ಆದರೆ ನನ್ನ ತಾಕತ್ತು ಕಳೆದುಕೊಂಡಿಲ್ಲ. ರವಿವರ್ಮ, ನೀನು ಹಾಕಿದ ಸಂಚಿಗೆಗೆ ನಾನು ಮಿಂಚಿದ ಮಿಡಿನಾಗರನಾಗಿ ಹೆಡೆ ಎತ್ತಿ ಕಚ್ಚಿ ಚೊಡೆ ಚಪ್ಪರಿಸಿ ಹೇಳುವ ಈ ನಿನ್ನ ಧ್ಯೇಯಕ್ಕೆ ನಾನು ಮಿಡಿನಾಗರನಾಗಿ ಹೆಡೆ ಎತ್ತಿ ಕಚ್ಚಿ ಹೊರ ಬಂದ ನಿನ್ನ ರಕ್ತದಿಂದ ಪ್ರತಿ ಸೇಡೆಂಬ ಮಾತರವಾದ ಶಬ್ದ ನಿನ್ನ ಎದೆ ಮೇಲೆ ನಾನು ಬರೆಯದಿದ್ದರೆ ನಾನು ಶ್ರೀ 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 ಶ್ರೀರಾಮಚಂದ್ರನೇ ಅಲ್ಲ. ಅದಕ್ಕಂತ ಮೊದಲೇ ಆ ನಿನ್ನ ಶಾಂತಿ ಅಶೀಲ ತಿಂದು ನಿನ್ನ ಪ್ರಾಣ ಯಮನ ಮಾರ್ಗವಾಗಿ ಕಳಿಸಿಬಿಡ್ತೀನಿ. ಹೇ ರವಿವರ್ಮ, ನನ್ನ ಹೂವಂತ ಸಂಸಾರದಲ್ಲಿ ವಿಷ ಬೆರೆಸಿದ ನಿನ್ನನ್ನು ಜೀವದಿಂದ ಉಳಿಸಲಾರೆ. ಬಿಟ್ಟು ಬಿಡಿ ಅವನನ್ನು. ಇಲ್ಲ ಶಾಂತ, ಇಲ್ಲ. ನನ್ನ ಹೂವಂತ ಸಂಸಾರದಲ್ಲಿ ಮುಳ್ಳೆರ್ಚಿದ ಇವನ ಪ್ರಾಣ ತಗೊಂಡೇ ಸಾಯ್ತೀನಿ. ನೋಡಿ ಸ್ವಾಮಿ, ಅವನ ಮೇಲೆ ಕೈ ಮಾಡಿದ್ರೆ ನನ್ನ ಆಣೆ ಆಗಿತ್ತು. ದಯವಿಟ್ಟು ಬಿಟ್ಬಿಡಿ ಅವನನ್ನು. ನೋಡಿ ಸ್ವಾಮಿ, ಇಂಥ ನೀಚನನ್ನು ಕೊಲೆ ಮಾಡಿ ನೀವ್ಯಾಕ್ರೆ ಕೈ ಹೊಲಸು ಮಾಡ್ಕೋತಿದ್ದೀರಾ? ಬಿಟ್ಬಿಡಿ, ಹೋಗಿ ಎಲ್ಲಿಯಾದ್ರೂ ಬೀದಿಯಲ್ಲಿ ಬದುಕೊಳ್ಳಲಿ. ನಾಯಿ. ನೋಡಿ ಸ್ವಾಮಿ, ನಾವೆಲ್ಲ ಸುಖವಾಗಿದ್ದರೆ ನಮ್ಮ ಜೀವನ ಪಾವನವಾಗುವುದು. ಬನ್ರಿ, ಇದೆಲ್ಲ ನಮಗೆ ಬೇಡ. ಎಲ್ಲಿಯಾದ್ರೂ ಹೋಗಿ ದೂರ ಬದುಕೋಣ. ನಗುತ್ತೈತೆ ದೈವ ಇಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಇಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾದ ವಿಧಿಯಾದ ನಗುತ್ತೈತೆ ದೈವ ಇಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಳುತ್ತೈತೆ ಜೀವ ವಿಧಿಯಾಟ ಕಂಡೋ ಮಾನವ, ವಿಧಿಯಾಟ ಕಂಡೋ ಮಾನವ. ರಾಜ, ಈಗ ಮಂಗಲಗೊಂಡಿದ್ದೆ ಈ ನಮ್ಮ ನಾಟಕ. ಬನ್ನಿ ಹೋಗೋಣ.